ಬ್ರೇಕ್ ತಗೊಂಡು ನಾವು ವಾಪಸ್ ಬಂದಿದೀವಿ ನಮ್ಮ ನೆಕ್ಸ್ಟ್ ಕ್ಯಾಟಗರಿ ಯಾವುದು ದಿಲಿ ನಾವು ಜೀವನದಲ್ಲಿ ಚಿಕ್ಕವರಿದ್ದಾಗಲೂ ನಮಗೆ ಮನೆಯಲ್ಲಿ ಹೇಳ್ಕೊಡ್ತಾರೆ ದೊಡ್ಡವರನ್ನ ನಾವು ಯಾವಾಗಲೂ ಫಾಲೋ ಮಾಡಬೇಕು ಅವರು ನಡೆದಂತ ಹಾದಿಯಲ್ಲಿ ನಾವು ಹೋಗಬೇಕು ಅಂತ ಚಲನಚಿತ್ರರಂಗ 100 ವರ್ಷನ ಕಂಪ್ಲೀಟ್ ಮಾಡಿದೆ ಈ 100 ವರ್ಷ ಕಂಪ್ಲೀಟ್ ಮಾಡುವಾಗ ನಮ್ಮದೇ ಆದಂತ ಒಂದು ಐಡೆಂಟಿಟಿನ ಮಾಡ್ಕೊಡೋದಕ್ಕೆ ಸಾಕಷ್ಟು ಜನ ದುಡಿದಿದ್ದಾರೆ ಆ ದುಡಿದಂತ ಒಂದು ಹಿರಿಯ ಗೈ ಮೇಲ್ಗೈ ಇವತ್ತು ಅವರಿಗೆ ನಾವು ಸನ್ಮಾನ ಮಾಡುವಂತ ಸಮಯ ಬಂದಿದೆ ಯಶ್ ನಾನು ಇವತ್ತು ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳಲ್ಲೂ ನಟಿಸಿ ತಮ್ಮದೇ ಆದಂತ ಒಂದು ಶೈಲಿಯ ಆಕ್ಟಿಂಗ್ ಅನ್ನು ಕಂಡುಕೊಂಡಂತ ಸೌಕಾರ್ ಜಾನಕಮ್ಮ ಅವರನ್ನ ನಾವು ಇವತ್ತು ವಂದನೆ ಮಾಡುವಂತ ಸಮಯ ಬಂದಿದೆ ದಕ್ಷಿಣ ಭಾರತದ ಸಿನಿಮಾ ಚಿತ್ರರಂಗ 75 ವರ್ಷಗಳನ್ನು ಪೂರೈಸಿ 100 ವರ್ಷಕ್ಕೆ ದಾಪುಗಾಲು ಇಡುತ್ತಿರುವ ಸಂದರ್ಭದಲ್ಲಿ ಇದೇ ಚಿತ್ರರಂಗದಲ್ಲಿ ಮುಕ್ಕಾಲು ಜನ್ಮವನ್ನು ಕಳೆದವರಲ್ಲಿ ಸಾಹುಕಾರ್ ಜಾನಕಮ್ಮನವರು ಕೂಡ ಒಬ್ಬರು ಕನ್ನಡ ತೆಲುಗು ತಮಿಳು ಮಲಯಾಳಂ ಹಿಂದಿ ಚಿತ್ರರಂಗ ಸೇರಿದಂತೆ ಇದುವರೆಗೆ ಸುಮಾರು 385ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ಸಾಹುಕಾರ್ ಜಾನಕಮ್ಮನವರು ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ನೀಡಿದ್ದು ಅಪಾರ ಸೇವೆ ಶಂಕರಮಂಚಿ ಜಾನಕಿ ಅನ್ನುವ ಮೂಲ ಹೆಸರಿನ ಇವರು ಸಾಹುಕಾರ್ ಎಂಬ ಇವರ ಮೊದಲ ತೆಲುಗು ಚಿತ್ರದ ಮೂಲಕ ಹೆಚ್ಚು ಜನಪ್ರಿಯರಾದ್ದರಿಂದ ಸಾಹುಕಾರ್ ಜಾನಕಿ ಅನ್ನುವ ಹೆಸರಿನಿಂದ ಚಿತ್ರರಂಗದಲ್ಲಿ ಚಿರಪರಿಚಿತರಾದರು 11 ವರ್ಷವಿರುವಾಗಲೇ ರೇಡಿಯೋ ಆರ್ಟಿಸ್ಟ್ ಆಗಿ ತೆಲುಗು ಶೋಸ್ಗಳನ್ನು ನಡೆಸಿಕೊಡುತ್ತಿದ್ದುದು ಇವರ ಬಾಲ ಪ್ರತಿಭೆಗೆ ಸಾಕ್ಷಿ ಎಂದೇ ಹೇಳಬಹುದು ಆರಿಜೋನಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಕೂಡ ಸಿಕ್ಕಿದೆ ರಾಷ್ಟ್ರೀಯ ಹಾಗೂ ಪ್ರಾದೇಶಿಕ ಸಿನಿಮಾಗಳ ಪ್ರಶಸ್ತಿ ಆಯ್ಕೆಯಲ್ಲಿ ಜ್ಯೂರಿಯಾಗಿ ಕೆಲಸ ಮಾಡಿದ್ದಾರೆ ದಕ್ಷಿಣ ಭಾರತ ಚಿತ್ರರಂಗಕ್ಕೆ ನೀಡಿರುವ ಅನುಪಮ ಸೇವೆಯನ್ನು ಗುರುತಿಸಿ ಈ ಬಾರಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ ಸೌಕಾರ್ ಜಾನಕಮ್ಮ ಅವರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಅನ್ನು ಕೊಡೋದಕ್ಕೆ ನಾನು ವೇದಿಕೆ ಮೇಲೆ ಸ್ವಾಗತಿಸ್ತಾ ಇದ್ದೀನಿ ಉಷಾ ಒತ್ತು ಮತ್ತು ವಿಜಯ್ ಬಂದಾನಿ ಇಂಡಸ್ಟ್ರಿಯಲಿಸ್ಟ್ ಅಂಡ್ ಡೈರೆಕ್ಟರ್ ಆಫ್ ವಿಬ್ರಿ ಮೀಡಿಯಾ ಪ್ಲೀಸ್ ಎಲ್ಲರೂ ಎದ್ದು ನಿಂತ್ಕೊಂಡು ಸೌಕಾರ್ ಜಾನಕಮ್ಮ ಅವ್ರಿಗೆ ನಾವು ಚಪ್ಪಾಳೆ ಹೊಡಿಬೇಕು Of the film industry, the great directors, the producers, the technicians, and all my heroes with whom I had a rare opportunity of performing, I bow down in humility to all those who perhaps made me worthy of this coveted award this evening. All the luminaries who have lit up the beautiful atmosphere today, it's all because of Saima, all the four languages together in a very grand way. I wish Saima a brilliant future in making the film industry richer and richer. Anything can melt down in this world. Gold can melt down, the rupee can melt down, gasoline can melt down, but cinema will never melt down. We love cinema. With all humility, I salute all of them and thank Saima once again for doing me these honors this evening. Thank you. Thank you, Sharda. Thank you, Saima. My token love and admiration for this legendary, beautiful lady. On my own personal capacity, I would, with the permission of Saima, I would like to honor her. And special thanks to Trisha and Nayantara.
ಫಾರ್ ಬ್ರಿಂಗಿಂಗ್ ಅಮ್ಮ ಆನ್ ಸ್ಟೇಜ್. ಥ್ಯಾಂಕ್ ಯು ಸೋ ಮಚ್. ಈಗ ಬರ್ತಿದ್ದಾರೆ ದ ಗ್ರೇಟ್ ದ ಬ್ಯೂಟಿಫುಲ್ ಉಷಾ ಉತ್ತಪ್. ಸೊ ಲೆಟ್ಸ್ ವೆಲ್ಕಮ್ ಹರ್. It's just brilliant to be here. Thank you. And as I said, we have everybody of the fraternity over here, the music and the film fraternity. How proud I am to be a part of this amazing, amazing set of people. And tonight we have the most amazing and beautiful Sridevi as well over here. Let's have a huge big hand for her. Love you all very much. Shall we rock it? Let's go. This is my tribute to all the young and old. Get your hands. Time for celebration. Hey, come on. College papala bassu, ee seat choosina fresh. College papala bassu, ee seat choosina fresh. Breakfast pedda issue, man madudi dishu dishu. Hey, chinta chita chita chinta chita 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 chita. Pidatakinta pappu chuda chuda kunte tappu. Pidatakinta pappu chuda chuda kunte tappu. Pollella undi cheppu jagataadi inke cheppu. Hey, chinta chita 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 chita. Hey, stop it, stop it, stop it. I think these dancers are so amazing. How can we not have that step being done by all of you? Ladies and gentlemen, as I call these beautiful ladies up over here, I want all of you to join in celebration time. Priyamani, where are you? Priyamani, Amla, Paul, Pranita, Nitya Menon, Ragini and Charmi. Come on, everybody. This is celebration time, truly. Okay, they're asking, what do they do? They are so beautiful and pretty. You just follow, okay? Ayyo, look at them. Can the girls, our dancers, teach you all how to do this, okay? 1, 2, 3, 4. Jinta-ta, chita-chita, jinta-ta-ta. You want anybody from the audience? Any of the males? Who do you want? Hansika. Any of the males? Mr. Sohail Khan. Sohail, please come. Give him a big hand. And we can't do nothing without Dhanush and Mr. Shivraj Kumar. So we've got the whole fraternity, the amazing South Indian film industry right here on stage. Ladies and gentlemen, can we have a big hand for Saima and these beautiful, hit it! Bassu, a seat choosing a fresh college papala bassu, a seat choosing a fresh breakfast pedda issue, man madudi dishu dishu. Hey, chinta chita chita chinta chita chinta chita chita chinta chita. Pidatakinta pappu chuda chuda kunte tappu. Pidatakinta pappu chuda chuda kunte tappu. Pollella undi cheppu jagataadi inke cheppu. Hey, chinta chita chita chinta chita. And we get Shivraj one more time. This is one song that has become so popular for me all over the world. Wherever I go, I sing this song. And if there's one Kannadiga, amazing, Dr. Rajkumar's song. And his son is right here. Let's go. Baju. ಬಿಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಹುಟ್ಟಿದ್ದು ಚಟ್ಟ ಕಾಪಂಡಿ, ಇದು ವಿಧಿ ಆಡಿಸುವ ಬಂಡಿ. ಬದುಕಿದ್ದು ಚಟ್ಟ ಕಾಪಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಬಿಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟ
ಆಗಬೇಕು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಲೇಡೀಸ್ ಅಂಡ್ ಜೆಂಟಲ್ಮನ್ ಸೆಲೆಬ್ರೇಷನ್ ಟೈಮ್ ಫಾರ್ ಸೈಮಾ ಕಾಶೀಲಿ ಸ್ನಾನ ಮಾಡು ಕಾಶ್ಮೀರ ಸುತ್ತಿ ನೋಡು ಯೋಗದ ಗುಂಡೆ ಮಡಿಯ ನಾನೇನು ಕೂಗಿ ಹಾಡು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಹುಟ್ಟಿದ ಜಗತ್ತ ಬಂಡಿ ಇರುನಿರಿ ಆಡಿಸುವ ಬಂಡಿ ಬದುಕಿದ ಜಗತ್ತ ಬಂಡಿ ನಿಧಿಯಲ್ಲಿ ಆಡಿಸುವ ಬಂಡಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು Saima does it for everybody. It's been absolutely exhilarating and spectacular to be here two nights with all of you. I just don't know how to tell you all how grateful I am to each and every one of you for giving me this opportunity. Thank you so much for being here. I love you very much. Thank you. Iga Bingo Yamitos Saima Awards alli mattondu lifetime achievement award. ಮತ್ತೊಬ್ಬ ದಿಗ್ಗಜ ಅಂತ ಹೇಳಿದ್ರೆ ತಪ್ಪಾಗಲ್ಲ ಜೇಸುದಾಸ್ ಅವರು ಅವ್ರು ಜಾಸ್ತಿ ಮಾತಾಡಲ್ಲ ಬರೀ ಹಾಡಲ್ಲೇ ಅವ್ರು ಏನು ಅಂತ ಪ್ರೂವ್ ಮಾಡಿದ್ದಾರೆ ಈ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ನ ಪ್ರೆಸೆಂಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ ಸಿದ್ಧಾರ್ಥ್ ರಾಯ್ ಕಪೂರ್ ಯು ಟಿ ವಿ ಮೂವೀಸ್ ಹಾಗೆ ಬೃಂದಾ ದಿ ಡಿರೆಕ್ಟರ್ ಆಫ್ ವಿಬ್ರಿ ಮೀಡಿಯಾ ಈಗ ಅವರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ ಅವರ ಎವಿಯಲ್ಲಿ ಸಂಗೀತ ಎಲ್ಲರಿಗೂ ಒಲಿಯುವಂತಹದ್ದಲ್ಲ ಅದಕ್ಕೆ ಅಪಾರ ಸಾಧನೆ ಶ್ರದ್ಧೆ ಬೇಕು ಜೊತೆಗೆ ದೈವ ಬಲವೂ ಬೇಕು ಸಂಗೀತ ಸರಸ್ವತಿಯನ್ನು ಒಲಿಸಿಕೊಂಡವರು ಅತಿ ವಿರಳ ಒಳ್ಳೆಯ ಗಾಯಕನಾಗಬೇಕೆಂಬ ಉದ್ದೇಶದಿಂದ ಕೇವಲ 16 ರೂಪಾಯಿ ಇಟ್ಟುಕೊಂಡು ಕೇರಳದಿಂದ ಚೆನ್ನೈಗೆ ಬಂದಿದ್ದ ಯೇಸುದಾಸ್ ಆನಂತರ ಸಿನಿಮಾ ಚಿತ್ರರಂಗದಲ್ಲಿ ಗಾಯಕರಾಗಿ ಹಂತ ಹಂತವಾಗಿ ಹೆಸರು ಮಾಡುತ್ತಾ ಹೋದರು ಎಲ್ಲೆಲ್ಲೂ ಸಂಗೀತವೇ ಇದುವರೆಗೆ ಸುಮಾರು 50,000 ಹೆಚ್ಚು ಹಾಡುಗಳನ್ನು ಹಾಡಿರುವ ಯೇಸುದಾಸ್ ಕನ್ನಡ ತಮಿಳು ಮಲಯಾಳಂ ತೆಲುಗು ಒರಿಯಾ ಮರಾಠಿ ತುಳು ಗುಜರಾತಿ ಪಂಜಾಬಿ ಸಂಸ್ಕೃತ ಅರೇಬಿಕ್ ರಷ್ಯನ್ ಲ್ಯಾಟಿನ್ ಮತ್ತು ಇಂಗ್ಲಿಷ್ ಸೇರಿದಂತೆ ಸುಮಾರು 17 ಭಾಷೆಗಳಲ್ಲಿ ಗಾಯನ ಮಾಡಿದ್ದು ದೊಡ್ಡ ದಾಖಲೆಯೇ ಸರಿ ಇದುವರೆಗೆ 7 ಬಾರಿ ರಾಷ್ಟ್ರ ಪ್ರಶಸ್ತಿ ಮತ್ತು 43 ರಾಜ್ಯ ಪ್ರಶಸ್ತಿಗಳನ್ನು ಪಡೆದಿರುವ ಯೇಸುದಾಸ್ ಗಾಯನ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ ಮಾತ್ರ ಅಜರಾಮರ ಕಳೆದ 50 ವರ್ಷಗಳಿಂದ ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ತಮ್ಮ ಗಾಯನದ ಮೂಲಕ ಅಪಾರ ಕೊಡುಗೆಯನ್ನು ನೀಡಿರುವ ಯೇಸುದಾಸ್ ಅವರ ಸಾಧನೆಯನ್ನು ಗುರುತಿಸಿ ಈ ಗಾನಗಂಧರ್ವನಿಗೆ ಈ ಬಾರಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ First of all, let me thanks to the Almighty God, one only one. And I have to remember my father, the first teacher of me. I'm so grateful to each and everyone who listened and engaged me in my life. I'm still learning music. Why I'm telling to you people, the learning process is never ending thing. So everybody in each categories select yourself
and learn properly and enjoy your life. Thank you so much. Thank you so much. Special thanks to Danush and Vijay sir. Thank you so much. ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಇಡೀ ಜಗತ್ತಲ್ಲಿ ಹಸನ್ ಅಂದ ತಕ್ಷಣ ಕಮಲ್ ಅಂತಾರೆ, ಕಮಲ್ ಅಂದ ತಕ್ಷಣ ಸರ್ಪ್ರೈಸ್ ಅಂತಾರೆ. ಹಾಗೆ ಈಗ ಅವ್ರ ಮಗಳು ಒಂದು ಛಾಯೆಯನ್ನ ಬೀರ್ತಾ ಇದ್ದಾರೆ, ಅದೇ ರೀತಿ ಅವರು ಇವಾಗ ಮಾಡ್ತಾ ಇರೋ ಪರ್ಫಾರ್ಮೆನ್ಸ್ ಅಲ್ಲೂ ಒಂದು ಸರ್ಪ್ರೈಸ್ ಇದೆ. ಆ ಸರ್ಪ್ರೈಸ್ ಏನು? ಇನ್ನಷ್ಟು ಅವಾರ್ಡ್ಸ್ ಇರುತ್ತೆ. ಆದ್ರೆ ಒಂದೊಂದು ಚಿಕ್ಕ ಬಿಂಗೊ ಮಿತ್ತೋಸ್ ಬ್ರೇಕ್ ತಗೊಂಡ್ರಣ. ಸೌತ್ ಇಂಡಿಯನ್ ಇಂಟರ್ನ್ಯಾಷನಲ್ ಮೂವಿ ಅವಾರ್ಡ್ಸ್.